ಇವತ್ತು ಕಳೆದ ನಾಲ್ಕು ತಿಂಗಳಿಂದ ನೋಡ್ಕೊಂಡು ಬಂದಿರುವಂತದ್ದು ಎಷ್ಟು ದೊಡ್ಡ ವಿಶ್ವಾಸ ಜನ ಇವರ ಮೇಲೆ ಆಶೀರ್ವಾದವನ್ನು ಮಾಡಿ ಚೆನ್ನಾಗಿ ಒಳ್ಳೆ ಆಡಳಿತವನ್ನು ನಡೆಸಿಕೊಡಿ ಅಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಿರೋದು 52 ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಯಾವುದಾದರೂ ಒಂದು ಇಲಾಖೆ ಭ್ರಷ್ಟಾಚಾರ ಇಲ್ಲದಿರುವಂತದ್ದು ಅವರು ಬಿಟ್ಟಿದ್ದಾರೆ ಕೊನೆ ಪಕ್ಷ ಏನು ದೇವಸ್ಥಾನದ ಇಲಾಖೆ ಇದೆ ಏನು ಎಣ್ಣೆಬಂಡಿ ಇಲಾಖೆ ಅಲ್ಲೂ ಭ್ರಷ್ಟಾಚಾರ ಇದ್ದು ಪ್ರತಿ ಒಂದು ಇಲಾಖೆಯಲ್ಲಿ ಕೂಡ ಇಷ್ಟು ಭ್ರಷ್ಟಾಚಾರ ಹಾಕಿ ಎಲ್ಲಾ ಇಲಾಖೆಗಳು ಕೂಡ ಒಂದು ಟಾರ್ಗೆಟ್ ಕೊಟ್ಟು ಕೊಟ್ಟು ದುಡ್ಡು ಹಿಂಡಿ ಹಿಂಡಿ ತೆಗೆದುಕೊಳ್ತಿದ್ದಾರೆ ಏನು ಈಗ ತಾನೇ ನಮ್ಮ ಮಾನ್ಯ ಉಪ ಮುಖ್ಯಮಂತ್ರಿಗಳು ವಿಸ್ತಾರವಾಗಿ ಹೇಳಿದ್ರಲ್ಲ ಅಷ್ಟು ಇಲಾಖೆಗಳ ಬಗ್ಗೆ ಮತ್ತೆ ಬೇರೆ ಬೇರೆ ಇಲಾಖೆ ಇತ್ಯಾದಿಗಳ ಮೂಲಕ ನಮ್ಮ ಕರ್ನಾಟಕದಲ್ಲಿ ಸಂಗ್ರಹ ಆಗ್ತಿರುವ ದುಡ್ಡು ಏನು ನಿಮಗೆ ಬೇಕಾಗಿ ಬರಬೇಕಾಗಿರೋದು ನಿಮ್ಮ ಅಭಿವೃದ್ಧಿಗೆ ಬರಬೇಕಾಗಿರೋ ದುಡ್ಡು ನಿಮ್ಮ ಬೆಂಗಳೂರು ನಗರ ಬ್ರ್ಯಾಂಡ್ ಬೆಂಗಳೂರಿಗೆ ಇರಲಿ ಉತ್ತರ ಕರ್ನಾಟಕ ಇರಲಿ ಕಲ್ಯಾಣ ಕರ್ನಾಟಕ ಇರಲಿ ಕಿತ್ತೂರು ಕರ್ನಾಟಕ ಇರಲಿ ಅಷ್ಟು ದುಡ್ಡು ಕೂಡ ಹೊರಗಡೆ ಬೇರೆ ಬೇರೆ ರಾಜ್ಯಗಳಿಗೆ ಅಲ್ಲಿ ಚುನಾವಣೆ ಸಲುವಾಗಿ ಹೋಗುತ್ತೆ ಇವತ್ತು ಏನು ಮೂರು ದಿನ ಸತತವಾಗಿ ರೇಟ್ ನಡೆದು ಕೋಟ್ಯಾಂತರ ರೂಪಾಯಿ ಸಿಕ್ಕಿದಲ್ಲ ಏನು ಆಶ್ಚರ್ಯಕರವಾದಲ್ಲ ಇನ್ನು ಒಂದು ವಾರ ರೇಟ್ ನಡೆಯಲಿ ಇನ್ನು ಕೋಟಿ ಕೋಟಿ ದುಡ್ಡು ಹೊರಗಡೆ ಬರಕ್ಕೆ ಪ್ರಾರಂಭವಾಗುತ್ತೆ ಮಾನ್ಯ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಹೆಂಗಾಗಿದೆ ಧೃತರಾಷ್ಟ್ರತನಾಗೋಗ್ಬಿಟ್ಟಿದೆ ಮೌನವಾಗೋಗ್ಬಿಟ್ಟಿದ್ದಾರೆ ಅವರು ಇದೇ 2013ನೇ ಇಸ್ವಿಯಲ್ಲಿ ಏನು ಎರಡೆರಡು ಕೈಲಿ ಹುಲಿ ಇಟ್ಕೊಂಡ ತರ ಮಾತಾಡೋರು ಈಗ ಇವರು ಮಾಡ್ತಾ ಇರೋ ಕೆಲಸಗಳಲ್ಲಿ ಅವರಿಗೆ ಮಾಡಕ್ಕೆ ಉತ್ತರವೇ ಇಲ್ಲ ಮತ್ತೆ ನಮ್ಮ ಉಪ ಮುಖ್ಯಮಂತ್ರಿಗಳು ಅವರೇ ಈಗ ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿಯ ಎಲ್ಲಾ ಜವಾಬ್ದಾರಿಗಳು ಅವರೇ ಹೊತ್ಕೊಂಡ್ಬಿಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶೂನ್ಯ ಮಾಡಿಬಿಟ್ಟು ಉಪ ಮುಖ್ಯಮಂತ್ರಿಗಳೇ ಅವರದೇ ಎಲ್ಲಾ ಕಡೆ ಕೂರ್ಚಿ ದರ್ಬಾರ್ ನಡೀತಾ ಇದೆ ಕೆಲವು ದಿನ ಹಿಂದೆ ಬ್ರ್ಯಾಂಡ್ ಬೆಂಗಳೂರು ಕಾರ್ಯಕ್ರಮ ಚರ್ಚೆ ಮೇಲೆ ಚರ್ಚೆ ಚರ್ಚೆ ಮೇಲೆ ಚರ್ಚೆ ಬಟ್ ಆದ್ರೆ ಒಂದು 100 ಮೀಟರ್ ರಸ್ತೆ ಮಾಡೋಷ್ಟು ಇವತ್ತರ ದುಡ್ಡು ಇಲ್ಲ ಯೋಗ್ಯತೆ ಇಲ್ಲ ಮತ್ತು ಅವರ ಹತ್ರ ಸಂಪನ್ಮೂಲಗಳು ಕೂಡ ಇಲ್ಲ ಇವತ್ತಿನ ದಿನ ಕರ್ನಾಟಕ ಜನತೆಗೆ ಒಂದು ದೊಡ್ಡ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ ಈ ಸರ್ಕಾರ ನಡೆಸ್ತಾ ಇರೋರು ಯಾರು ಸಿದ್ದರಾಮಯ್ಯ ನಡೆಸ್ತಾ ಇದಾರ ಪ್ರಿಯಾಂಕ ಖರ್ಗೆ ನಡೆಸ್ತಾ ಇದಾರ ಅಥವಾ ಉಪ ಮುಖ್ಯಮಂತ್ರಿಗಳು ನಡೆಸ್ತಾ ಇದಾರ ಅಂತ ಇಷ್ಟು ಕನ್ಫ್ಯೂಷನ್ ಆಗಿರುವಾಗ ಇಷ್ಟು ದೊಡ್ಡ ಬಹುಮತ ಕೊಟ್ಟರು ಜನರಿಗೆ ಮೇಲಿನ ಮೇಲೆ ಪ್ರತಿ ದಿನ ಮೋಸ ಆಗ್ತಾನೆ ಹೋಗ್ತಾ ಇದ್ದಾರೆ ಇದು 5 ವರ್ಷಕ್ಕಾಗಿ ಮುಂದೆ ಅವರಿಗೆ ಕೊಟ್ಟಿರುವಂತ ಅವಕಾಶ ಇದು 4.5 ತಿಂಗಳಲ್ಲೇ ಇಷ್ಟು ಜೀತು ಅನ್ನಿಸ್ಕೊಂಡಿರೋದು ಯಾವ ಸರ್ಕಾರನೂ ಅಲ್ಲ ಇದು ಮೊಟ್ಟ ಮೊದಲನೇ ಸರ್ಕಾರ 4 ಇವ್ರಿಗೇನು ನಾವು 4 ವರ್ಷ ಯಾವ ರೀತಿ ಇವ್ರಿಗೆ ನಾವು ಸಹಿಸ್ಕೋಬೇಕು ಜನರು ಯಾವ ಮಾಡಾಗತ್ತೆ ಇವ್ರಿಗೆ ಸಹಿಸ್ಕೊಳ್ಳೋದು ಪ್ರತಿ ಒಂದು ಕಡೆಯಿಂದ ಯಾರು ಒಬ್ರು ಕೂಡ ಅವ್ರ ನಮ್ಮ ಪಕ್ಷ ಬಿಡಿ ಅಥವಾ ಜನಸಾಮಾನ್ಯರು ಬಿಡಿ ಅವ್ರ ಪಕ್ಷದವರೇ ದುಃಖದಲ್ಲಿದ್ದಾರೆ ಕೊನೆ ಪಕ್ಷ ಎಲ್ಲಾ ದೌರ್ಭಾಗ್ಯದ ಭಾಗಿಗಳು ಕೊಟ್ಟರಿಂದ ದುರ್ಭಾಗ್ಯದ ಭಾಗ್ಯನ ಕೊಡುವಂತದ್ದು ಇವ್ರ ಪಕ್ಷಕ್ಕೆ ಅವರು ಒಂದು ಒಂದು ಈ ರೀತಿಯ ಕೂಡ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಯಾವ್ದಾದ್ರು ಒಂದು ಕಡೆ ನಾವು ಸುಖವಾಗಿದ್ದೀವಿ ಚೆನ್ನಾಗಿದ್ದೀವಿ ಅಥವಾ ಸರಿಗಾಗಿದ್ದೀವಿ ಅಂತ ನಮ್ಗೆ ಎಲ್ಲಿಂದಾನೋ ಒಂದು ಕಡೆ ಇಲ್ಲದ್ರೆ ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಬಂಡತನ ಮೊನ್ನೆ ಎಷ್ಟು ಕೋಟ್ಯಾಂತರ ರೂಪಾಯಿ ಸಿಕ್ಕಿದ್ರೆ ನೀವು ಸಿಬಿಐ ಇಟ್ಕೊಂಡು ರೇಡ್ ಮಾಡ್ತೀರಾ ಇಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದಿದ್ದಾರೆ ನನಗೆ ಒಂದು ಉತ್ತರ ಕೊಡೋಕೆ ಯೋಗ್ಯತೆ ಇಲ್ಲ ನಿಮ್ ನೆಂಟರು ನಿಮ್ಮ ಹಿತೈಷಿಗಳು ನಿಮ್ಮ ಅನುಯಾಯಿಗಳ ಕಡೆಯಿಂದ ಜಪ್ತ ಆಗಿರೋ ದುಡ್ಡು ನೀವು ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡಕ್ಕೆ ನಿಮಗೆ ಕೆಪಾಸಿಟಿ ಇಲ್ಲ ನೀವು ನಿಮ್ಗೆ ಒಂದು ರೀತಿಯ ಏನಾಗಿದೆ ಮುಂದೇನೋ ಇಷ್ಟು ರೈಡ್ ಆದ್ರೂ ಇವರು ಅನ್ಕೊಂಡ್ಬಿಟ್ಟಿದ್ದಾರೆ ನಾವು ಹೋಗ್ಬೇಕಾಗ ಏನ್ ಮಾಡ್ತಾರೆ ಜೈಲ್ ತನಕ ಕಳಿಸ್ತಾರೆ ಜೈಲ್ಗೆ ಹೋಗೋಣ ಆರಾಮಾಗಿರೋಣ ಅಲ್ಲಿ ಅಂತ ಯಾಕಂದ್ರೆ ಎಲ್ಲಾ ರೀತಿಯ ಭಯ ಹೋಗ್ಬಿಟ್ಟಿದೆ ಎಷ್ಟು ಬೇಕಾದ್ರೆ ನಾವು ದುಡ್ಡು ಸಂಪಾದನೆ ಮಾಡಬಹುದು ಎಷ್ಟು ಬೇಕಾದ್ರೆ ಯಾಕಂದ್ರೆ ಇದೇ ಒಂದು ಅವಕಾಶ ಮತ್ತೆ ಇಷ್ಟು ದೊಡ್ಡ ಮೋಸಗಳ ಮಾತುಗಳಂತ ಹೇಳಿ ಇವ್ರು ಮುಂದೆ ಬಂದು ಪ್ರತಿಯೊಬ್ಬರಿಗೂ ಮೋಸ ಮಾಡ್ತಾನೆ ಹೋಗ್ತಾ ಇದ್ದಾರೆ ಹೊರತು ಮತ್ತೆ ಕೇವಲ ಟೊಳ್ಳು ಆಶ್ವಾಸನೆ ಮತ್ತೆ ಇವತ್ತಿನ ದಿನ ಸರ್ಕಾರದಲ್ಲಿ ಕೂಡ ಎಷ್ಟು ರೀತಿಯ ಭಿನ್ನ ಮತಗಳಾಗ್ಬಿಟ್ಟು ಮುಖ್ಯಮಂತ್ರಿಗಳು ಯಾರು ರಾಜ್ಯ ಯಾರ ನಾಯಕತ್ವದಿದೆ ಇದೆ ಅಂತ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಇವತ್ತಿನ ದಿನ ನಾವೆಲ್ಲ ಇಷ್ಟು ಜನ ಸೇರಿ ಇವತ್ತು ಪ್ರತಿಭಟನೆ ಮೂಲಕ ಸರ್ಕಾರ ನೀವು ಅಸಮರ್ಥರಾಗಿದ್ದೀರಿ ನೀವು 4.5 ತಿಂಗಳಲ್ಲೇ ನೀವು ನಿಮ್ ಕೈಲಿ ಆಡಳಿತ ಮಾಡಕ್ಕೆ ಆಗ್ತಾ ಇಲ್ಲ ನೀವು ಎಲ್ಲ ದುಷ್ಯ ಶಕ್ತಿಗಳಿಗೆ ಒಳಗಾಗೋಗ್ಬಿಟ್ಟಿದ್ದೀರಿ ನೀರು ಕೊಡಕ್ಕಾಗಿಲ್ಲ ಬರೀ ಕತ್ತಲು ಕೊಡ್ತೀರ ನೀವು ಮತ್ತೆ ಬರೀ ಪಾಟೋಲ್ ಕೊಡ್ತೀರ ನೀವು ಒಂದು 100 ಮೀಟರ್ ರೋಡ್ ಕೊಡಕ್ ಆಗಲ್ಲ ಅಂತ ಯಾವ್ದಾದ್ರು ಒಂದು ಅಭಿವೃದ್ಧಿ ಕೊಡೋಷ್ಟು ಇವರು ಮಾತು ಹೇಳುವಂತ ಆಗಿದ್ಯಾ ಒಂದು ಬರೀ ಕೇವಲ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಮಾತ್ರ ಎರಡೆರಡು ಫೋಟೋಗಳು ಹಾಕಿದ್ದಷ್ಟು ತೋರಿಸ್ತೀರಾ ಹೊರತು ಅದ್ ಬಿಟ್ರೆ ಯಾವ ಕೆಲಸಗಳು ಕೂಡ ಮಾಡಕ್ಕೆ ಅಸಮರ್ಥರಾಗಿದ್ದೀರಿ ಜನತೆ ಜನ ದಿನಗಳಲ್ಲಿ ಇನ್ನೂ ದುಃಖದಲ್ಲಿ ತಳ್ತಾ ಹೋಗ್ತೀನಿ ಜನ ಈಗ ಅವ್ರ ಶಕ್ತಿಯಾಗಿ ಅವರೇ ಎಚ್ಚೆತ್ಕೊಂಡು ತಾಲೂಕು ಗ್ರಾಮ ಪಂಚಾಯತ್ ಹಾಗೂ ವಾರ್ಡ್ ಹಂತದಿಂದಾನೆ
ಬೀದಿ ಬೀದಿ ಮನೆ ಮನೆಯೊಳಗೆ ಈಗ ಪ್ರತಿಭಟನೆಯನ್ನು ಆರಂಭ ಆಗ್ತಾ ಹೋಗುತ್ತೆ. ಜನರ ಆಕ್ರೋಶ ನಿಲ್ಲಿಸಕ್ಕಾಗೋದಿಲ್ಲ. ಇವತ್ತು ಇಷ್ಟು ಜನ ನೀವು ಸೇರಿ ಈ ಆಕ್ರೋಶವನ್ನು ನಿಲ್ಲಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಜಯವಾಗಲಿ. ಮುಂದೆ ಬರುವಷ್ಟು ಏನೇ ಕಷ್ಟಗಳಿದ್ರು ಧೈರ್ಯವಾಗಿ ಎದುರಿಸಿ.